ಪ್ರಿಯ ವಿದ್ಯಾರ್ಥಿಗಳಿಗೆ ಶುಭ ಮುಂಜಾನೆಯ ಶುಭಾಶಯಗಳು. ನಾವು ಏನ್ ಮಾಡಿದ್ರ ದಲಿತ ಸಾಹಿತ್ಯದ ಕುರಿತು ಅಧ್ಯಯನವನ್ನ ಪ್ರಾರಂಭಿಸಿರತಕ್ಕಂಥದ್ದು. ಇಲ್ಲಿ ದಲಿತ ಸಾಹಿತ್ಯದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕವಿಗಳಂದ್ರೆ ಡಾಕ್ಟರ್ ಸಿದ್ದಲಿಂಗಯ್ಯನವರು ಮತ್ತು ದೇವನೂರು ಮಹಾದೇವ ಅವರು ಅಂದ್ರೆ ಒಬ್ಬ ಶ್ರೇಷ್ಠ ಕವಿಗಳಾಗಿ ನಮಗ ಗುರುತಿಸಿಕೊಳ್ಳುವಂಥದ್ದು. ದಲಿತ ಸಾಹಿತ್ಯ ಎಂದಿರುವಾಗಲೇ ನಮಗ ಕಣ್ಣಿಗೆ ಕಾಣುವಂತಹ ಒಬ್ಬ ಪ್ರಮುಖ ಕವಿಗಳಲ್ಲಿ ಯಾರಂದ್ರೆ ದೇವನೂರು ಮಹಾದೇವ ಅವರು ಒಬ್ಬರಾಗಿರ್ತಕ್ಕಂಥದ್ದು. ಇಲ್ಲಿ ದಲಿತ ಸಾಹಿತ್ಯದ ಇಲ್ಲಿರ್ತಕ್ಕಂಥ ಪ್ರಮುಖ ಧೋರಣೆಗಳನ್ನ ತಮ್ಮ ಕಾವ್ಯದೊಳಗ ತತ್ವಗಳನ್ನು ಕಾವ್ಯದೊಳಗ ಏನಾದ್ರೆ ಅಳವಡಿಸಿಕೊಂಡು ರಚಿಸಿರ್ತಕ್ಕಂತಹ ಕವಿಗಳಲ್ಲಿ ದೇವನೂರು ಮಹಾದೇವ ಅವರು ಒಬ್ಬರಾಗುವಂಥದ್ದು. ಇವರು ಬರೆದಿರ್ತಕ್ಕಂತಹ ಕಾವ್ಯಗಳು ಸ್ವಲ್ಪ ಪ್ರಮಾಣದಲ್ಲಿದ್ದರೂ ಸಹಿತವಾಗಿ ಅವು ಅತ್ಯಂತ ಬೆಲೆಯುಳ್ಳ ಕಾವ್ಯಗಳಾಗಿ ಅವು ಗುರುತಿಸಿಕೊಂಡಿರ್ತಕ್ಕಂಥದ್ದು. ಅಂತಹ ಒಬ್ಬ ಶ್ರೇಷ್ಠ ಕವಿಯ ಕುರಿತು ನಾವು ಇಂದಿನ ತರಗತಿಯೊಳಗ ಅಧ್ಯಯನ ಮಾಡುವಂಥದ್ದು. ಇದು ದೇವನೂರು ಮಹಾದೇವ ಅವರು ಏನಂದ್ರೆ ದೇವನೂರು ಮಹಾದೇವ ಅವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಏನಂದ್ರ ದೇವನೂರು ಎನ್ನುವಂತಹ ಗ್ರಾಮದಲ್ಲಿ ಜನಿಸುವಂತಹದ್ದು. ಏನಂದ್ರ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಏನಂದ್ರ ದೇವನೂರು ಎನ್ನುವಂತಹ ಗ್ರಾಮದಲ್ಲಿ 1949 ಜನಿಸುವಂತಹದ್ದು. ಅಂದ್ರ ದೇವನೂರು ಮಹಾದೇವ ಅವರ ಊರಲ್ಲಿ ದೇವನೂರು ಎನ್ನುವಂತಹ ಗ್ರಾಮದೊಳಗ 1949 ಜನಿಸುವಂತಹದ್ದು. ಕನ್ನಡ ಒಬ್ಬ ಶ್ರೇಷ್ಠ ಕವಿಯಾಗಿರ್ತಕ್ಕಂಥವ್ರು ಜನಿಸುವಂತಹದ್ದನ್ನು ನಾವಿಲ್ಲಿ ಕಾಣಬಹುದಾಗಿರ್ತಕ್ಕಂಥದ್ದು. ತಂದೆ ಯಾರಿ ನಂಜಯ್ಯ, ತಾಯಿ ನಂಜಮ್ಮ ಎನ್ನುವಂತವರು. ತಂದೆ ನಂಜಯ್ಯ ಏನಲ್ಲ ತಾಯಿ ನಂಜಮ್ಮ ಎನ್ನುವಂತಹ ದಂಪತಿಗಳ ಮಗನಾಗಿ ಇಲ್ಲಿ ದೇವನೂರು ಮಹಾದೇವ ಅವರು ಜನಿಸುವಂತಹದ್ದು. ಇವರು ಏನರ ದಕ್ಷಿಣ ಕರ್ನಾಟಕ ಭಾಗದೊಳಗ ಒಬ್ಬ ಏನ ಪ್ರಮುಖವಾಗಿರ್ತಕ್ಕಂಥ ಕವಿಯನ್ನೂ ಸಹಿತ ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಇವರ ಶಿಕ್ಷಣವನ್ನು ನೋಡಿದಂತಹ ಸಂದರ್ಭದೊಳಗ ದೇವನೂರು ಮಹಾದೇವ ಅವರು ಇವರ ಪ್ರಾರಂಭಿಕ ಶಿಕ್ಷಣವನ್ನು ಕಂಡಂತಹ ಇವರು ಏನರ ದೇವನೂರು ಅವರು ದೇವನೂರು ಅದರ ಜೊತೆಗೆ ಚಿಕ್ಕ ಕವಲಂದಿ ಅದರ ಜೊತೆಗೆ ಹುಣಸೂರು ಮತ್ತು ಹಂಪಾತ್ರ ಮತ್ತು ಸಾಲಿಗ್ರಾಮಗಳಲ್ಲಿ ಏನು ಮಾಡ್ತಾರ ಇವರು ತಮ್ಮ ಪ್ರಾಥಮಿಕ ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸುವಂತಹದ್ದು. ಎಲ್ಲಿ ಎಲ್ಲಿ ದೇವನೂರಿನಲ್ಲಿ ಅದರ ಜೊತೆಗೆ ಚಿಕ್ಕ ಕವಲಂದಿ ಎನ್ನುವಂಥದ್ರಲ್ಲಿ ಹುಣಸೂರು ಅದರ ಜೊತೆಗೆ ಹಂಪಾಪುರ ಮತ್ತು ಸಾಲಿಗ್ರಾಮಗಳಲ್ಲಿ ತಮ್ಮ ಪ್ರಾಥಮಿಕ ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿದಂತಹ ದೇವನೂರು ಮಹಾದೇವರು ಉನ್ನತ ಶಿಕ್ಷಣಕ್ಕಾಗಿ ಮೈಸೂರಿಗೆ ಬರುವಂತಹದ್ದು. ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಏನ್ ಮಾಡ್ತಾರೆ ಇವರು ಬಿಎ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥವರು. ದೇವನೂರು ಮಹಾದೇವ ಅವರು ಏನ್ ಮಾಡ್ತಾರೆ ಮೈಸೂರಿನ ಮಹಾರಾಜ ಕಾಲೇಜಿನಿಂದ ಏನ್ ಮಾಡ್ತಾರೆ ಬಿಎ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಇವರು ಇವರ ಮುಂದಿನ ಸ್ನಾತಕೋತ್ತರ ಅಧ್ಯಯನಕ್ಕಾಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂತಹ ಮಾನಸ ಗಂಗೋತ್ರಿ ಎಲ್ಲಿ ಏನ್ ಮಾಡ್ತಾರೆ ತಮ್ಮ ಎಂಎ ಪದವಿಯನ್ನು ಪಡೆದುಕೊಂಡಿರುವಂತಹದ್ದು. ಯಾರು ದೇವನೂರು ಮಹಾದೇವ ಅವರು ಏನ್ ಮಾಡ್ತಾರೆ ಮೈಸೂರಿನಲ್ಲಿಯೇ ಸ್ಮರಣೆಯನ್ನು ಎಲ್ಲಾ ಶಿಕ್ಷಣವನ್ನು ಮುಗಿದಿರುವುದು ಕಂಡು ಬರತಕ್ಕಂಥದ್ದು. ಮೈಸೂರು ಜಿಲ್ಲೆಯ ಹಲವಾರು ಊರುಗಳಲ್ಲಿ ಇವರ ಶಿಕ್ಷಣ ಮುಗಿದಿರುವುದನ್ನು ಕಾಣಬಹುದು. ಉನ್ನತ ಶಿಕ್ಷಣ ನೋಡಿದಾಗ ಮಹಾರಾಜ ಕಾಲೇಜಿನೊಳಗೆ ಬಿ ಎ ಪದವಿ ಪಡ್ಕೊಂಡರಿ ಇನ್ನ ಮಾನಸ ಗಂಗೋತ್ರಿ ಒಳಗೆ ಬರ್ತಾರ ಎಂ ಎ ಪದವಿಯನ್ನ ಪಡೆದುಕೊಂಡಿರ್ತಕ್ಕಂತಹ ಇವರು ಶಿಕ್ಷಣ ಪಡೆದ ನಂತರ ಇವರ ವೃತ್ತಿ ಜೀವನವನ್ನು ನೋಡಿದಂತಹ ಸಂದರ್ಭದೊಳಗ ಇವರ ಶಿಕ್ಷಣದ ನಂತರ ಮೈಸೂರಿನ ಭಾರತೀಯ ಭಾಷಾ ಕೇಂದ್ರದೊಳಗ ಮೈಸೂರಿನ ಭಾಷಾ ಕೇಂದ್ರದೊಳಗ ಅಧ್ಯಾಪಕರು ಮತ್ತು ಸಂಶೋಧಕರಾಗಿ ಸೇವೆಯನ್ನು ಮಾಡಿರುವುದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಇವರಿನ ವೃತ್ತಿಯನ್ನು ನೋಡಿದಾಗ ಮೈಸೂರಿನ ಭಾರತೀಯ ಭಾಷಾ ಕೇಂದ್ರದಲ್ಲಿ ಅಧ್ಯಾಪಕ ಹಾಗೂ ಸಂಶೋಧಕರಾಗಿ ಕೆಲಸ ಮಾಡಿರುವಂತಹದ್ದು. ಆ ಕೆಲಸವೇನಂದ್ರ ವೃತ್ತಿ ಜೀವನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನಂದ್ರ ರಾಜೀನಾಮೆಯನ್ನು ನೀಡುವುದರ ಮೂಲಕ ಈಗ ಏನಂದ್ರೆ ಪ್ರಸ್ತುತವಾಗಿ ಕೃಷಿ ಕಾರ್ಯದಲ್ಲಿ ತೊಡಗಿರುವುದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ದೇವನೂರು ಮಹಾದೇವ ಅವರು ಏನ್ ಮಾಡ್ತಾರ ಕೃಷಿ ಕಾರ್ಯ ವ್ಯವಸಾಯದೊಳಗ ಅವರ ಹೆಚ್ಚಿನ ಆಸಕ್ತಿ ಇರುವುದರಿಂದ ವ್ಯವಸಾಯದೊಳಗ ತೊಡಗಿಕೊಂಡಿರುವುದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಈ ರೀತಿ ಅದರ ಜೊತೆಗೆ ಒಂದು ಪತ್ರಿಕೆಯನ್ನು ಸಹಿತವಾಗಿ ದೇವನೂರು ಮಹಾದೇವ ಅವರು ಏನ್ ಮಾಡ್ತಾರೆ ನಡೆಸಿಕೊಂಡು ಹೋಗುತ್ತಿರ್ತಾರ. ಅದೇ ಅವರು ನರಬಂಡಾಯ ಎನ್ನುವಂತಹ ಪತ್ರಿಕೆಯನ್ನು ಏನ್ ಮಾಡ್ತಾ ಇದ್ರು ದೇವನೂರು ಮಹಾದೇವನವರು ನಡೆಸಿಕೊಂಡು ಹೋಗಿರತಕ್ಕಂತ ಪತ್ರಿಕೆಯಾಗಿರುವಂತಹ ಯಾವಾಗಲಿ ನರಬಂಡಾಯ ಎನ್ನುವಂತಹ ಪತ್ರಿಕೆಯನ್ನು ಇವರು ನಡೆಸುತ್ತಿದ್ದರು. ಅದು ಏನಾಗಿದ್ದರ ಮುಂದಿನ ಕಾಲಮಾನದೊಳಗ ಇದರ ಪಂಚಮ ಎನ್ನುವಂತಹ ಹೆಸರಿನಿಂದ ಬರೆದುಕೊಂಡಿರ್ತಕ್ಕಂಥದ್ದು. ಈ ನರಬಂಡಾಯ ಎನ್ನುವಂತಹ ಪತ್ರಿಕೆ ಇದರ ಮುಂದೇನಾದ್ರಿ ಪಂಚಮ ಎನ್ನುವುದ್ರಿ.
ಎಲ್ಲೋ ಪಂಚಮ ಎಂಬ ಹೆಸರಿನಿಂದ ಏನಂದ್ರ ಹೆಸರು ಪಡೆದುಕೊಂಡಿರುವಂತಹದ್ದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಭಾಷಾ ಕೇಂದ್ರದೊಳಗ ಪತ್ರಿಕೆಯನ್ನು ನಡೆಸುವುದರ ಮೂಲಕ ಇವರ ವೃತ್ತಿ ಜೀವನವನ್ನು ಆರಂಭಿಸಿರ್ತಕ್ಕಂತಹ ದೇವರು ಮಹಾದೇವ ಅವರು, ಅದರ ಜೊತೆಗೆ ಇವರ ಸಾಹಿತ್ಯ ಸೇವೆ ಅಗಾಧವಾಗಿರ್ತಕ್ಕಂಥದ್ದು. ಇವರ ಕಾವ್ಯಗಳು ಏನಂದ್ರ ಕಾಲವಾರು ಕಾವ್ಯಗಳು ಕಾದಂಬರಿಗಳು ಎರಡೇ ಆದರೂ ಸಹಿತವಾಗಿ ಕನ್ನಡ ಸಾಹಿತ್ಯದೊಳಗೆ ಕಾದಂಬರಿ ಕ್ಷೇತ್ರದೊಳಗ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕಾದಂಬರಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ದೇವರು ಮಹಾದೇವರಿಗೆ ಸಲ್ಲುವಂತದನ್ನು ನಾವಿಲ್ಲಿ ಕಾಣಬಹುದಾಗಿರ್ತಕ್ಕಂಥದ್ದು. ಅಂತಹ ಕಾದಂಬರಿಗಳು ಇವರ ರಚನೆಯಾಗಿರುವಂತಹದ್ದು. ಇದರೊಳಗೆ ಸಂದರ್ಭಗಳ ಕಥೆಗಳು ಇವರು ರಚನೆ ಮಾಡಿರ್ತಕ್ಕಂತಹ ಕಥೆಗಳು ನಾವು ನೋಡಬಹುದು. ಇದು ದೇವನೂರು ಎನ್ನುವಂತಹದ್ದು 1973 ಪ್ರಕಟಣೆಯಾಗಿರತಕ್ಕಂಥ ದೇವನೂರು ಎನ್ನುವಂತಹ ಇದು ಕಥಾ ಸಂಗ್ರಹವಾಗಿರುವಂತಹದ್ದು. ಇದರಲ್ಲಿ ಒಟ್ಟು 7 ಕಥೆಗಳು ಇರುವುದನ್ನು ನಾವು ಕಾಣಬಹುದು. ಇದೇ ದೇವನೂರು ಎನ್ನುವಂತಹ ಕಥಾ ಸಂಗ್ರಹ ಇದ್ದರೆ ಇದರೊಳಗೆ ಒಟ್ಟು 7 ಕಥೆಗಳನ್ನು ಒಳಗೊಂಡಿರತಕ್ಕಂತಹ ಇದು 1973 ಬಿಡುಗಡೆಯಾಗುವಂತಹದ್ದು, ಬಿಡುಗಡೆಗೊಂಡಿರುವಂತಹ ಒಂದು ಕಥಾ ಸಂಗ್ರಹವಾಗಿರುವಂತದ್ದು. ಇದರ ನಂತರ ಬರುವಂತದ್ದೇ ಮಾರಿಕೊಂಡವರು ಎನ್ನುವಂತಹದ್ದು. ಮಾರಿಕೊಂಡವರು ಎನ್ನುವಂತಹದ್ದು ಇದರಲ್ಲಿ ಏನಂದ್ರೆ ಮನುಷ್ಯರು ವಸ್ತುಗಳನ್ನು ಮಾರಿಕೊಂಡಿರತಕ್ಕಿಂತ ಪ್ರಮುಖವಾಗಿ ಅವರು ಏನ್ ಮಾಡ್ತಾರ, ವಸ್ತುಗಿಂತ ಲಕ್ಷ್ಮಿಯ ವ್ಯಾಮೋಹ ತಮಾಸೆ, ಲಕ್ಷ್ಮಿ ಎನ್ನುವಂತಹ ಪಾತ್ರ ಎಲ್ಲಿಂದ ಮಾರಿಕೊಂಡವರು ಎನ್ನುವಂತಹ ಕಥೆಯೊಳಗೆ ಬರತಕ್ಕಂಥದ್ರಿ. ಇಲ್ಲಿ ಏನ್ ಮಾಡ್ತಾರ, ಮಾರಿಕೊಂಡ ವಸ್ತುಗಳಿಗಿಂತ ಲಕ್ಷ್ಮಿಯ ಏನಾಗ್ತೈತಿ ತಮಾಸೆ ಉಳ್ಳ ಆಗಿರುವಂತಹದ್ದು. ಏನ್ ಮಾಡ್ತಾರ, ವ್ಯಾಮೋಹವುಳ್ಳ ತಮಾಸೆ, ಅದರ ಜೊತೆಗೆ ಬೀರನ ಕುಡಿಯುವ ಏನರ ತೆವರು ಅಂದ್ರೆ ಚಟ ಇದ್ದಲ್ಲ. ಇಲ್ಲಿ ಲಕ್ಷ್ಮಿಯ ವ್ಯಾಮೋಹವುಳ್ಳ ತಮಾಸೆ, ಬೀರನ ಕುಡಿಯುವ ತೆವರು ಏನರ ಪ್ರಮುಖವಾಗಿರತಕ್ಕಂಥದ್ದು ಈ ಕಥೆಯೊಳಗೆ ಬರ್ತಕ್ಕಂಥ ಏನರ ಮುಖ್ಯ ವಸ್ತುವಾಗಿರುವಂತದ್ದನ್ನು ನಾವು ಕಾಣಬಹುದು. ಇಲ್ಲಿ ಬರ್ತಕ್ಕಂತ ಗೌಡರ ಮಗ ಒಬ್ಬ ಬರ್ತಾನೆ ಕಿಟ್ಟಪ್ಪ ಎನ್ನುವಂಥವನು. ಯಾರೇ ಕಿಟ್ಟಪ್ಪ ಎನ್ನುವಂಥವನು ಬರುವಂತದ್ದು, ಅವನನ್ನು ಏನ ದೂರಿ ಏನ ಇವರಿಗೆ ಬೈತಾ ಇರ್ತಾರೆ, ಬೈದರು ಸಹಿತವಾಗಿ ಅವನನ್ನು ದೂರಿ ಬೇರೆ ಕಡೆ ಹೋಗಿ ದುಡಿಯಬಹುದಾಗಿತ್ತು ಆದರೂ ಸಹಿತವಾಗಿ. ಯಾಕಂದ್ರ ಇವರೇನು ಆ ಕಿಟ್ಟಪ್ಪನ ಜೀತದಾಳ ಲಕ್ಷ್ಮಿ ಮತ್ತು ಬೀರ, ಇವರನ್ನು ದೂರಿ ಬೇರೆ ಕಡೆ ಹೋಗಿ ತಮ್ಮ ಜೀವನವನ್ನು ಕಟ್ಟಿಕೊಳ್ಳಬಹುದಾಗಿತ್ತು, ಆದ್ರೆ ಇವರಿಬ್ಬರು ಸಹಿತವಾಗಿ ಏನಲ್ಲ ಅಲ್ಲಿಂದ ಹೋಗುವುದಿಲ್ಲ. ಯಾಕಂದ್ರೆ ಹಲವಾರು ಕಾರಣಗಳನ್ನು ಸಹಿತವಾಗಿ ನಾವು ನೋಡಬಹುದಾಗಿರುವಂತದ್ದು. ಯಾಕಂದ್ರೆ ಅವರು ಜೀತದಾಳ ಆಗಿರೋದನ್ನ ಬೇರೆ ಕಡೆ ಹೋಗಿ ಬಿಡಬಹುದಾಗಿತ್ತು. ಅದ್ರ ಜೊತೆಗೆ ಆದರೆ ಲಕ್ಷ್ಮಿಯ ಒಂದು ಪ್ರವೃತ್ತಿಯಾಗಿರೋದ್ರೆ ಇಲ್ಲಿ ಲಕ್ಷ್ಮಿ ಕಿಟ್ಟಪ್ಪನಿಗೆ ಏನಾದ್ರ ಮೈ ಕೊಟ್ಟಿರುವಂತವಳು, ಮೈ ಕೊಡುತ್ತಾಳೆ ಅಂತದ ಕಿಟ್ಟಪ್ಪನಿಗೆ ಮಾಡ್ತಾರ. ಗೌಡರ ಮಗನಾಗಿರ್ತಕ್ಕಂಥ ಕಿಟ್ಟಪ್ಪನಿಗೆ ಇಲ್ಲಿ ಮಾರಿಕೊಂಡವರು ಎನ್ನುವಂತಹ ಪಾತ್ರ ಇದಲ್ರಿ, ಅಲ್ಲಿ ಬರ್ತಕ್ಕಂತಹ ಲಕ್ಷ್ಮಿ ಅವನಿಗೆ ಮೈ ಕೊಡುವಂತದ್ದು. ಇಲ್ಲಿ ನೋಡಿದಂತ ನೋಡಿದಾಗ ಯಾಕೆ ಇದರಿಗೆ ಐರಿಷ್ ಕಲಿಯ ಲೇಖಕರ ಇಲ್ಲಿ ಪ್ರಭಾವವನ್ನು ನಾವು ಈ ಕಥೆಯ ಮೇಲೆ ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಇಂತಹ ಕಥಾವಸ್ತುವನ್ನು ಓಡಿರತಕ್ಕಂತಹ ಮಾರಿಕೊಂಡವರ ಕಥೆ ಬರುವಂತದ್ದು. ಇದರ ನಂತರ ನೋಡಿದಾಗ ಅವರು ಗೃಹಸ್ಥರು ಎನ್ನುವಂತಾದ್ರೆ, ಇಲ್ಲಿ ಗೃಹಸ್ಥರು ಎನ್ನುವರು ಪಟ್ಟಣದಿಂದ ಬಂದಿರತಕ್ಕಂತ ಒಬ್ಬ ದಲಿತ ಯುವಕ ಏನಾಗ್ತಾನ ಗೌಡರಿಗೆ ಏನು ಭೇಟಿಯಾಗಲಿಕ್ಕೆ ಹೋಗುವಂತದ್ದು. ಇಲ್ಲಿ ಯಾಕಂದ್ರೆ ಒಬ್ಬ ದಲಿತ ವ್ಯಕ್ತಿಯಾಗಿರ್ತಾನ, ಅದು ಒಂದು ರೀತಿ ಆಶ್ಚರ್ಯಕರವಾಗಿರತಕ್ಕಂಥ ಘಟನೆಯಾಗಿರ್ತೈತಿ. ಹಳೆಯ ಪ್ರದೇವ ಗೌಡರನ್ನು ಭೇಟಿಯಾಗಲಿಕ್ಕೆ ಹೋಗುವಂತಹದ್ದು. ಗೌಡರೇ ಅವನಿಗೆ ಸಾಲವನ್ನು ನೀಡಿ ವಿದ್ಯಾಭ್ಯಾಸವನ್ನು ಕಲಿಸಿದಂತಹ ವಿಶಾಲ ಹೃದಯ ಹೊಂದಿದಂತವನು ಯಾರಾಗಿರ್ತಾರ ಅಲ್ಲಿ ಬರ್ತಕ್ಕಂಥ ಗೌಡರು ಆಗಿರ್ತಕ್ಕಂಥ. ಯಾಕಂದ್ರ ಅವಳ ತಾಯಿಗೆ ಪಟ್ಟಣಕ್ಕೆ ಹೋಗಿರ್ತಕ್ಕ ಹುಡುಗನ ತಾಯಿಗೆ ಲಕ್ವ ಹೊಡೆದು ಮೂಲ ಗುಂಪಾಗಿ ಬಿದ್ದಿರುವಂತವಳಿ, ಅಂತಹ ಮಗನಿಗೆ ಮತ್ತು ಸಾಲವನ್ನು ನೀಡುವ ಮೂಲಕ ವಿದ್ಯಾಭ್ಯಾಸವನ್ನು ಕೊಡಿಸುವುದರ ಮೂಲಕ ಏನಾದ ಅವನನ್ನು ಬೆಳೆಸಿರುವುದನ್ನು ಅವನನ್ನು ಎತ್ತಿರುವುದನ್ನು ನಾವು ಕಾಣಬಹುದು. ಯಾವಾಗ ಗೃಹಸ್ಥರು ಎನ್ನುವಂತಹ ಕೃತಿಯೊಳಗೆ ಏನ ಕಥೆಯೊಳಗೆ ನಾವು ನೋಡಬಹುದಾಗಿರುವಂತಹದ್ರಿ. ಈ ರೀತಿಯಾಗಿ ಅದರ ಜೊತೆಗೆ ಇನ್ನೊಂದು ಕಥೆಯನ್ನು ನೋಡಿದಂತಹ ನಂತರ ಬರುವಂತಹ ಡಾಂಬರು ಬಂದರು ಎನ್ನುವಂಥದ್ದು. ಇಲ್ಲೇ ನಾವು ಪ್ರಮುಖವಾಗಿರ್ತಕ್ಕಂತಹ ಕಥೆಗಳನ್ನು ಮಾತ್ರ ನಾವು ನೋಡಬಹುದಾಗಿರುವಂತಹದ್ರಿ. ಅಂತಹ ಪ್ರಮುಖವಾದ ನಂತರ ಯಾವುದೇ ಡಾಂಬರು ಬಂದರು ಎನ್ನುವಂಥದ್ರು. ಈ ಕಥೆಯ ಏನಂತಂದ್ರ ಡಾಂಬರು ಬಂದರು ಅಂದ್ರ ಪಟೇಲರು ಎನ್ನುವಂತಹ ಪಾತ್ರ ಇಲ್ಲಿ ಬರುವಂತಹದ್ರಿ. ಯಾವುದೇ ಡಾಂಬರು ಬಂದರು ಎನ್ನುವಂಥದ್ರಲ್ಲಿ ಪಟೇಲರು ಅಂದ್ರೆ ಪ್ರಮುಖವಾಗಿರ್ತಕ್ಕಂಥವ್ರಿ. ಯಾವುದು ಪಟೇಲರು ಏನಂತಂದ್ರೆ ಡಾಂಬರು ಬಂದರು ಎನ್ನುವಂತಹ ಕಥೆಯೊಳಗ
ಬರುವಂತದ್ದು. ಇಲ್ಲಿ ಆಧುನಿಕ ಹುಡುಗನಿಂದ ಏನಂತ ಆಧುನಿಕ ಹುಡುಗರಾಗಿರತಕ್ಕಂತಹ ಪಟೇಲರ ಒಬ್ಬರ ಹಿರಿಯ ವ್ಯಕ್ತಿಯಾಗಿದ್ದಾರೆ. ಇಂದಿನ ಪ್ರಸ್ತುತ ಸಮಾಜದ ಯುವಕರು ಏನಾಗಿದ್ದಾರೆ, ಅವನ ಕಾಲಮಾನದೊಳಗ ಬರ್ತಕ್ಕಂತ ಲುಕುಮ ಎನ್ನುವಂತಹ ವ್ಯಕ್ತಿ, ರಾಜಪ್ಪ ಎನ್ನುವಂಥವನು, ಶಂಭು, ಮಾಧು ಇವರ ನಡುವಿನ ಮನಸ್ತಾಪವನ್ನು ನೋಡಿ ಏನಾಗಿದೆ ಊರಿಗೆ ರಸ್ತೆ ಮಾಡಿಸಿ ಏನಂದ್ರ ಅದರಿಂದ ಬಂದ ಲಾಭದಲ್ಲಿ ದೇವಾಲಯವನ್ನು ಕಟ್ಟಿಸುವುದಾಗಿ ಹೇಳುವಂತಹ ಪಟೇಲರ ಏನಾಗ್ತದೆ ಇಲ್ಲಿ ಬರುವಂತಹದ್ದು. ಪಟೇಲರು ಏನ್ ಮಾಡ್ತಾರ, ಇಲ್ಲಿ ಬರ್ತಕ್ಕಂತ ಆಧುನಿಕ ಹುಡುಗರಾಗಿರ್ತಕ್ಕಂಥ ಲೋಕಮ ಇರ್ಬೋದು, ಶಂಭು ಇರ್ಬೋದು, ಮಾಧು ಇರ್ಬೋದು, ಇವರ ನಡುವಿನಲ್ಲಿರ್ತಕ್ಕಂಥ ಮನಸ್ತಾಪವನ್ನು ನೋಡಿದಾಗ ಗೌಡರು ಏನ್ ಮಾಡ್ತಾರ ಊರಿಗೆ ರಸ್ತೆಯನ್ನು ಮಾಡಿಸುವಂತದ್ದು. ಅದರಿಂದ ಬಂದಿರತಕ್ಕಂತಹ ಲಾಭದಲ್ಲಿ ಏನ್ ಮಾಡ್ತಾರ ಊರಿಗೆ ಒಂದು ದೇವಾಲಯವನ್ನು ಕಟ್ಟಿಸುವಂತಹದ್ದನ್ನ ಅವನು ಹೇಳುವಂತದ್ದು. ಪಟೇಲರು ಈ ರೀತಿ ನಡೆದುಕೊಂಡಿರುವುದು ಆ ಹುಡುಗರಿಗೆ ಏನಾಗ್ತೈತಿ, ಪಾಳೆಗಾರರ ರೀತಿ ಒಳಗೆ ನಾವು ಪಟೇಲರ ಅದರಲ್ಲ ಎನ್ನುವಂತಹ ಮನೋಭಾವನೆ ಯಾರಿಗೆ ಬರ್ತೈತಿ, ಆ ಆಧುನಿಕ ಹುಡುಗರಿಗೆ, ಲುಕುಮಾ ಇರ್ಬೋದು, ಶಂಭು ಇರ್ಬೋದು, ಮಾಧು ಇರ್ಬೋದು ಅಂತವರಿಗೆ ಬರುವಂತದ್ದು. ಇಂತಹ ಕಥಾವಸ್ತುವನ್ನು ಒಳಗೊಂಡಿರ್ತಕ್ಕಂತಹ ಕತೆ ಯಾವಾಗ್ರೆ ಡಾಕರು ಬಂದರು ಎನ್ನುವಂತಹ ಕತೆ ಒಳಗ ಇರುವಂತದ್ದು. ಯಾಕೆ ಇಲ್ಲಿ ಪಟೇಲರು ಮೌನ ತಾಳಿ ಇರ್ತಾರೆ, ಯಾಕಂದ್ರ ಅವರ ಮೌನ, ಪಟೇಲರ ಮೌನ ಇಲ್ಲಿ ಆಧುನಿಕ ಹುಡುಗರ ಏನಾಗಿದೆ ಪ್ರತಿಭಟನೆಯ ಕಾವು ಕಡಿಮೆಯಾಗಿ ಕಳೆದುಕೊಳ್ಳುವಂತದ್ದು. ಯಾಕಂದ್ರ ಪಟೇಲರಾದರೂ ಸಹಿತವಾಗಿ ಹುಡುಗರಿಗೆ ಏನಾದ್ರೆ ಪ್ರತ್ಯುತ್ತರ ನೀಡದೆ ಮೌನವಾದದ್ದರಿಂದ ಹುಡುಗರ ಪ್ರತಿಭಟನೆ ಏನಾಗುತ್ತ ಕಳೆದುಕೊಂಡುವಂತದ್ದು ಅಂತ ಶಾಂತ ಮನಸ್ಸನ್ನ ಉಳ್ಳಂತವರು ಅವರು ಆಗಿರುವಂತಹದ್ದು. ಅದರ ಜೊತೆಗೆ ನಂತರ ನೋಡಿದಾಗ ಮೂಡರ ಸೀಮೆಯ ಕೊಲೆಗೆ ಕೊಲೆ ಇದೆ ಮುಂತಾಗಿ ಎನ್ನುವಂತಹ ಕಥೆ. ಈ ಕಥೆಯನ್ನು ನೋಡಿದಂತಹ ಸಂದರ್ಭ ಈ ಕಥೆಗೆ ರಂಗಪ್ಪ ಎನ್ನುವಂತಹದ್ದು ಕಥಾನಾಯಕನಾಗಿರುತ್ತೆ, ಪ್ರಮುಖ ವ್ಯಕ್ತಿಯಾಗಿರ್ತಾನೆ ಈ ಕಥೆಗಳು. ರಂಗಪ್ಪನ ಅಲೆದಾಟವೇ ಕೇಂದ್ರವಾಗಿರುವಂತಹದ್ದು. ಇಲ್ಲಿ ಬರ್ತಕ್ಕಂತ ರಂಗಪ್ಪ ಎನ್ನುವಂತಹ ಕಥೆ ಇಲ್ಲಿ ಕೇಂದ್ರವಾಗಿರುವಂತಹದ್ದು. ಯಾರಿ ರಂಗಪ್ಪ ಎನ್ನುವಂತಹವರು, ರಂಗಪ್ಪನ ಅಲೆದಾಟ ಅಡ್ಡಾಡುವಂತಹದ್ದು ಏನಾಗ್ತೈತಿ ಒಂದು ಪ್ರಮುಖ ಕೇಂದ್ರ ಆಗುವಂಥದ್ದು. ತನ್ನ ಹೆಂಡತಿ ಇವರು ರಂಗಪ್ಪನಿಗಿರ್ತಕ್ಕಂಥ ಸಂಸಾರ ಎಷ್ಟೈತಾರ, ಹೆಂಡತಿ, ಮಗ, ಒಂದು ಜೋಪಡಿ ಇಷ್ಟೇ ರಂಗಪ್ಪನ ಆಸ್ತಿಯಾಗಿರ್ತಕ್ಕಂಥ. ಇದು ರಂಗಪ್ಪನಿಗಿರ್ತಕ್ಕಂಥದ್ದು ಅವನ ಹೆಂಡತಿ, ಅವರ ಮಗ ಒಂದು ಸಣ್ಣ ಜೋಪಡಿ, ಅದಷ್ಟ ಏನಾಗೈತಿ ರಂಗಪ್ಪನ ಆಸ್ತಿಯಾಗಿರುವಂತಹದ್ದು. ಇಲ್ಲಿ ಬರ್ತಕ್ಕಂಥ ರಂಗಪ್ಪನ ಮುಂದಿನ ಊಟಕ್ಕೆ ಗತಿ ಇಲ್ಲ, ಅವತ್ತು ದುಡಿಲಿಕ್ಕೆ ಸಂದರ್ಭ ಇಲ್ಲ, ಅವತ್ತು ಊಟ ಇಲ್ಲ. ಆದ್ರೆ ಇವ ನೆಚ್ಚಿಕೊಂಡಿರ್ತಕ್ಕಂಥದ್ದು ಯಾರಲ್ಲ, ಆ ಊರಿನ ಗೌಡರನ್ನು ನೆಚ್ಚಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಬರತಕ್ಕಂಥ ಗೌಡರು ಸಹಿತವಾಗಿ ಏನಂದ್ರ ಒಂದು ರೀತಿಯ ವಿಶಾಲವಾಗಿರ್ತಕ್ಕಂಥ ಮನೋಭಾವನೆ, ಹೃದಯವನ್ನು ಹೊಂದಿದಂತಹ, ಮನಸ್ಸನ್ನು ಹೊಂದಿದಂಥವರು ಇಲ್ಲಿಯ ಗೌಡರು. ಯಾಕಂದ್ರ ಅವತ್ತಿನ ದುಡಿಮೆ ಇಲ್ಲಂತಹ ಸಂದರ್ಭದೊಳಗೆ ಯಾರಿಗೆ ಬಂದು ಭೇಟಿ ಆಗ್ತಿರ್ತಾನ, ಗೌಡರಿಗೆ ಬಂದು ಭೇಟಿಯಾಗುವಂಥದ್ದು. ಅವರಿಂದ ಏನಂದ್ರ ಹಣದಾಯ ಧನ ಅಂದ್ರ ಧಾನ್ಯಗಳನ್ನು ಪಡೆದುಕೊಳ್ಳುವಂಥದ್ದು. ಅದರ ಸಲುವಾಗಿ ಗೌಡರ ಮನೆಗೆ ಹೋಗ್ತಾನ್ರಿ. ಗೌಡರು ಏನ್ ಮಾಡಿರ್ತಾರ, ಊರಿಗೆ ಒಬ್ಬ ನರ್ಸ್ ಅನ್ನು ಏನ್ ಮಾಡಿರ್ತಾರ, ನೇಮಕ ಮಾಡಿಕೊಂಡಿರ್ತಕ್ಕಂಥದ್ದು. ಯಾಕಂದ್ರ ಹಲವಾರು ಕಾಯಿಲೆ ಕಲ್ಪನೆ ಬರುವುದರಿಂದ ಏನ್ ಮಾಡ್ತಾರ, ಆ ಗೌಡರು ಏನ್ ಮಾಡ್ತಾರ ಒಂದು ನರ್ಸ್ ಅನ್ನು ನೇಮಕ ಮಾಡಿಕೊಂಡಿರ್ತಾರೆ. ಆ ನರ್ಸಿಗೆ ಉಳಿದುಕೊಳ್ಳುವುದಕ್ಕೋಸ್ಕರವಾಗಿಯೇ ತಮ್ಮ ಮನೆಯ ಜಗಲಿಯ ಮೇಲೆ ಒಂದು ರೂಮ್ ಅನ್ನು ಕಟ್ಟಿಕೊಟ್ಟಿರ್ತಾರೆ. ಅಂತಹ ಏನಂದ್ರ ಗೌಡರು ಅವರಾಗಿರ್ತಾರೆ. ಆ ರೂಮ್ ಅನ್ನು ಸಹಿತವಾಗಿ ಅವಳಿಗೆ ಕಟ್ಟಿಕೊಡುವಂತಹದ್ದು. ಅಂದ್ರ ಗೌಡರನ್ನು ರಂಗಪ್ಪ ನೋಡಲಿಕ್ಕೆ ಹೋದಂತಹ ಸಂದರ್ಭದೊಳಗೆ ಇಲ್ಲಿ ಗೌಡಕ್ಕೆ ಏನಾಗಿರ್ತಾರ, ಊರಿಗೆ ದಲಿತ ಅಧ್ಯಾಪಕನೊಬ್ಬನು ಸಹಿತ ಬಂದಿರುವಂತದ್ದು. ಏನಂದ್ರ ಇಲ್ಲಿ ಗೌಡಕ್ಕೆ ಯಾರಾಗ್ತಾರ, ಗೌಡಮ್ಮರಿ, ಗೌಡಮ್ಮ ಎನ್ನುವಂತಹ ಎಲ್ಲ ಪಾತ್ರ ಬರ್ತೈತ್ರಿ ಇಲ್ಲಿ ಗೌಡತಿಯಾಗಿರುವಂತಹದ್ರಿ. ಇಂತಹ ಇಲ್ಲಿ ನರ್ಸು ಮತ್ತು ಗೌಡತಿಯನ್ನು ಮಾತನಾಡಿಕೊಂಡು ಕುರಿತುಕೊಂಡಿರ್ತಕ್ಕಂಥ ರಂಗಪ್ಪ ಹೋಗಿರ್ತಕ್ಕಂಥ ಸಂದರ್ಭಗಳು, ಇಂತಹ ಘಟನೆಗಳನ್ನು ಒಳಗೊಂಡಿರ್ತಕ್ಕಂತಹ ಕಥೆ ಏನಂದ್ರ ಏನ ಮೂಡರ ಸೀಮೆಯಲ್ಲಿ ಕೊಲೆಗೆ ಮುಂತಾಗಿ ಎನ್ನುವಂತಹದ್ರಿ. ಇಲ್ಲಿ ಮತ್ತೊಂದು ಪ್ರಮುಖವಾಗಿರತಕ್ಕಂಥ ಪಾತ್ರ ಯಾವಾಗ ಒಬ್ಬ ದಲಿತ ಅಧ್ಯಾಪಕನೊಬ್ಬನು ಏನಾಗಿರ್ತಾನ ಬಂದಿರುವಂತಹದ್ದು. ಯಾಕಂದ್ರ ಜಾತಿ ವ್ಯವಸ್ಥೆ ಅತ್ಯಂತ ಏನಾದ್ರೆ ಅಷ್ಟು ಸಂಕೀರ್ಣವಾಗಿರ್ತಕ್ಕಂಥದ್ದು ನಮ್ಮ ಭಾರತೀಯ ಸಮಾಜದೊಳಗೆ. ಅದನ್ನ ಆತ ದಲಿತನೆಂದು ಯಾರೂ ಸಹಿತವಾಗಿ ಕೀಳನ್ನು ಬಗೆಯುವುದಿಲ್ಲ. ಯಾಕಂದ್ರೆ ಒಬ್ಬ ದಲಿತ ಶಿಕ್ಷಕನಾಗಿರ್ತಾನ, ಅಧ್ಯಾಪಕನಾದರೂ ಸಹಿತವಾಗಿ ಇಲ್ಲಿ ಕೀಳು ಮನೋಭಾವನೆಯನ್ನು ಈ ಕಥೆಯಲ್ಲಿ ಎಲ್ಲಿಯೂ ಸಹಿತವಾಗಿ ಬರುವುದಿಲ್ಲ ಅಂತ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು. ಇದರ ನಂತರ ನಮ್ಮ ಮತ್ತದೆ ಉಳಿದಿರ್ತಕ್ಕಂಥದ್ದು ಒಂದು ದಹನದ ಕಥೆ ಎನ್ನುವಂತಹದ್ದು, ಅದರ ರೀತಿ ದತ್ತ ಎನ್ನುವಂತಹ ಕಥೆ, ಅದರ ಜೊತೆಗೆ ಈ ರೀತಿಯ ಕಥೆಗಳನ್ನು ನಾವು
ಕಾಣಬಹುದಾಗಿರ್ತಕ್ಕಂತಹ ಎರಡು ಪ್ರಮುಖವಾಗಿರುವ ಕಥೆಗಳನ್ನು ಯಾರು ಬರೀತಾರ? ದೇವರು ಮಹಾದೇವರು ರಚಿಸಿರುವುದನ್ನು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಇದು ಕಥೆಯಾಗಿದೆ. ಇನ್ನು ಉಳಿದಿರತಕ್ಕಂಥದ್ದು ಕಾದಂಬರಿಗಳು. ಇಲ್ಲಿ ಇವರು ರಚಿಸಿರ್ತಕ್ಕಂತಹ ವರವರ ಕುಸುಮಾಲೆ ಎನ್ನುವಂತಹ ಎರಡು ನಾಟಕಗಳು ಸರಿ ಕಾದಂಬರಿಗಳು. ಈ ಕಾದಂಬರಿಗಳು ಒಡನಾಳ ಎಂಬ ತಕ್ಷಣ ಇದು ಕುತೂಹಲಕರವಾಗಿರ್ತಕ್ಕಂತಹ ಕಥೆಯನ್ನು ಒಳಗೊಂಡಿರುವಂತದ್ದು ಒಳನಾಳ ಎನ್ನುವಂಥದ್ದು. ಈ ಕಥೆ ನಡೆಯುವುದು ಮೂರು ಹಂತದೊಳಗ ಈ ಒಳವಾಳ ಎನ್ನುವಂತಹ ಕಥೆ ನಡೆದಿದೆ. ಎಷ್ಟು ಹಂತದೊಳಗ? ಮೂರು ಹಂತದೊಳಗ ಕತೆ ನಡೆಯುವಂತಹದ್ರಿ. ಯಾವುದೋ ಒಡಲಾಳದ ಕಥೆಯಾಗಿರುತ್ತೆ. ಇಲ್ಲಿ ಮುದುಕಿ ಸಾಕವ್ವನ ಹುಂಜ, ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ಯಾವುದು? ಯಾವುದು? ಸಾಕವ್ವ ಎನ್ನುವಂಥದ್ರಿ. ಇಲ್ಲಿ ಬರ್ತಕ್ಕಂಥದ್ದು ಯಾವುದು? ಸಾಕವ್ವ. ಇಲ್ಲಿ ಬರೆದಿರ್ತಕ್ಕಂತಹ ಯಾವುದು ಪಾತ್ರ? ಸಾಕವ್ವ ಆಗಿರೋದು. ಇಲ್ಲಿ ಒಂದು ದಿನ ಏನಾಗಿರ್ತೈತಿ, ಸಾಕವ್ವನ ಹುಂಜ ತಪ್ಪಿಸಿಕೊಂಡು ಹೋಗಿರುವಂತದ್ದು. ಆ ಮುಂದೆ ಏನಾಗಿರ್ತೈತಿ, ತಪ್ಪಿಸಿಕೊಂಡು ಹೋಗ್ಬಿಟ್ಟಿರ್ತೈತಿ. ಆ ತಪ್ಪಿಸಿಕೊಂಡು ಹೋಗುವಂತ ಸಂದರ್ಭದ್ದು ಆಕೆಗೆ ಸಾವು ಬದುಕಿನ ಪ್ರಶ್ನೆಯಾಗಿರುವಂತದ್ದು. ಆ ಹುಂಜ ಏನೋ ಕಳೆದುಕೊಂಡಿರ್ತಾವ್ರಿ ಆ ಹುಂಜ. ಆ ಹುಂಜ ಏನಾಗಿರ್ತೈತಿ, ಈ ಸಾಕವ್ವನಿಗೆ ಒಂದು ರೀತಿ ಸಾವು ಬದುಕಿನ ಮಧ್ಯದ ಹೋರಾಟವಾಗಿರುವಂಥದ್ದು. ಯಾಕಂದ್ರ ದೇವರಿಗೆ ಬಿಟ್ಟ ಕೋಳಿ ಅದ ಆಗಿರ್ತೈತಿ. ದೇವರಿಗೆ ಬಿಟ್ಟ ಕೋಳಿ ನಿಜಕ್ಕೂ ಕಳೆದು ಹೋದರೆ ಅದು ಏನಂದ್ರ ಆಕೆಯ ಆಕೆಯ ನಷ್ಟವಾಗಿರ್ತಕ್ಕಂಥದ್ದು. ಯಾಕಂದ್ರ ಸಾವು ಬದುಕಿನ ಹೋರಾಟ ಹೆಂಗೆ ಆಗ್ತಾಯಿರ್ತೈತಂದ್ರ ಆ ಹುಂಜ ಸಾಕವ್ವನ ಹುಂಜ ಕಳೆದಿರುವಂಥದ್ದು ಅದು ದೇವರಿಗೆ ಬಿಟ್ಟಿರ್ತಕ್ಕಂತ ಹುಂಜವಾಗಿರುವಂಥದ್ದು. ಆ ಹುಂಜವಾಗಿ ಈಕೆ ಅಂದ್ರ ಈಕೆಗಿರ್ತಕ್ಕಂಥದ್ದು ಮಕ್ಕಳು ಇರಲ್ಲ, ಮಕ್ಕಳು ಮೊಮ್ಮಕ್ಕಳು ಇರಲ್ಲ, ಬಡತನದಿಂದ ಕಚ್ಚಾಡುವಂತದ್ರಿ. ಇಲ್ಲಿ ಬಡತನದ ಬೇಗೆಯನ್ನು ನಾವು ಕಾಣಬಹುದಾಗಿರ್ತಕ್ಕಂಥ ಸಾಕವ್ವನ ಮಕ್ಕಳು ಮತ್ತು ಮೊಮ್ಮಕ್ಕಳು ಏನ್ ಮಾಡ್ತಾರಲ್ಲ, ಬಡತನದಿಂದ ಕಚ್ಚಾಡುವಂತಹ ಚಿತ್ರಣವನ್ನು ದೇವರು ಮಹಾದೇವರು ಬಡವಾಳದಲ್ಲಿ ತಂದಿರುವಂತಹ ವಿನೋದ ಚಿಕ್ಕ ಕಾರ್ಯವಾದರೂ ಸಹಿತ ಬೆಲೆಯುವ ಕಾರ್ಯವಾಗಿರುವಂತದ್ದು ನಾವು ಕಾಣಬಹುದ್ರಿ. ಅದ್ರ ಜೊತೆಗೆ ಸಾಕವ್ವನ ಹಿರಿಯ ಮಗ ಯಾರ? ಕಾಳಣ್ಣ ಎನ್ನುವಂಥವ್ ಬರ್ತಾನೆ. ಕಾಳಣ್ಣ ಎನ್ನುವಂಥದ್ದು ಸಾಕವ್ವನ ಹಿರಿಯ ಮಗ. ಇವನಿಗೆ ಮನೆಯ ಜವಾಬ್ದಾರಿ ಎನ್ನುವುದು ಇರುವುದಿಲ್ಲ. ಮೊದಲನೇದಾಗಿ ಒಬ್ಬ ಹಿರಿಯ ಮಗನಾದ ಸಹಿತ ಮನೆಯನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕೆನ್ನುವುದು ಯಾರಿಗೆ? ಕಾಳಣ್ಣನಿಗೆ ತಿಳಿದಿರುವುದಿಲ್ಲ. ಅದೇ ಏನರ ಸಾಕವ್ವಳ ಮೊಮ್ಮಗಳೊಬ್ಬರಿಂದ ಪುಟಗೌರಿ ಎನ್ನುವಂಥವಳು ಸಾಕವ್ವಳ ಮೊಮ್ಮಗಳಾಗಿರ್ತಾಳೆ. ಅದು ಪುಟಗೌರಿ ಎನ್ನುವಂಥದ್ದು. ಇದರಲ್ಲಿ ಬರ್ತಕ್ಕಂತಹ ಏನ್ ಮಾಡ್ತಾರ, ಇಷ್ಟು ಕಚ್ಚಾಡುವಂತಹ ಇವರು ಕಾಳನ ಒಂದು ಸಂದರ್ಭದೊಳಗ ಏನ್ ಮಾಡಿರ್ತಾರ, ಕಡ್ಲೆಕಾಳನ್ನು ತಂದಂತ ಸಂದರ್ಭದೊಳಗ ತಿನ್ನುವಂತ ಕುಂದಿರುವಂತ ಕುಳಿತುಕೊಳ್ಳುವಂತದ್ದು. ಅವಾಗ ಎಲ್ಲಾ ಕಚ್ಚಾಟಗಳು ಬದಿಗೊಗ್ತಿ ಬಿಡ್ತಾರೆ. ಆಗ ಕಡ್ಲೆಕಾಳು ತಿನ್ನುವಂತ ಸಂದರ್ಭ ಎಲ್ಲರೂ ಕೂಡುವಂಥದ್ದು, ಅಲ್ಲೇ ಕಚ್ಚಾಟವನ್ನು ದೂರ ಸರಿಸುವಂಥದ್ದು. ಆ ಕಡ್ಲೆಕಾಳು ತಿಂತ ತಿಂತ ಏನ್ ಮಾಡ್ತಾರ, ಎತ್ತುವಂತಹ ವಿಷಯವೇ ಇಲ್ಲಿ ಸಹಕಾರ ಮಾಡ್ತಾರೆ. ಈ ಊರಿನಲ್ಲಿರ್ತಕ್ಕಂಥ ಎತ್ತಪ್ಪಣ ವಿಷಯವನ್ನು ಏನ್ ಮಾಡ್ತಾರ, ಎತ್ತುವಂಥದ್ದು. ಅವನ ಭವ್ಯ ಬಂಗಲೆಯ ಕುರಿತು ಮಾತನಾಡುವಂಥದ್ದು, ಅವನ ಆಸ್ತಿಯ ಬಗ್ಗೆ ಮಾತನಾಡುವಂಥದ್ದು, ಇಂತಹ ಹಲವಾರು ವಿಷಯದ ಕುರಿತಾಗಿ ಮತ್ತು ಅವನ ಇರತಕ್ಕಂತಹ ಸಾಹುಕಾರನ ವ್ಯಕ್ತಿತ್ವದ ಬಗ್ಗೆ ಏನ್ ಮಾಡ್ತಾರ, ಮಾತನಾಡುವಂಥದ್ದು. ಇಲ್ಲಿ ಬರ್ತಕ್ಕಂಥ ಸಾಕವ್ವ ಕೇಂದ್ರ ವ್ಯಕ್ತಿ ಆಗ್ತಾರೆ, ಅವಳ ಮಗ ಯಾರೋ ಕಾಳಣ್ಣ, ಮೊಮ್ಮಗಳು ಪುಟಗೌರಿ, ಸಾಹುಕಾರ ಎತ್ತಪ್ಪ ಎನ್ನುವಂಥವು ಬರುವಂಥದ್ದು. ಯಾವ್ರಿ? ಒಡನಾಳ ಎನ್ನುವಂತಹ ಯಾವುದು ಕಾದಂಬರಿಗಳು. ಇನ್ನ ಇರ್ತಕ್ಕಂಥದ್ದು ಕುಸುಮ ಬಾಲೆ ಎನ್ನುವಂಥದ್ದು. ಇದು ಸಹಿತವಾಗಿ ಏನರ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ರಿ. ಕುಸುಮ ಬಾಲೆ ಏನಾಗ್ತೈತಿ, ದೇವರು ಮಹಾದೇವರಿಗೆ ಅತ್ಯಂತ ಪ್ರಯತ್ನವಾಗಿ ಏನರ ಪ್ರಸಿದ್ಧಿಯನ್ನು ತಂದುಕೊಂಡಿರ್ತಕ್ಕಂಥ ಕಾದಂಬರಿ. ಹಲವಾರು ಪ್ರಶಸ್ತಿಗಳನ್ನ ತನ್ನ ಒಡಲಿಗೆ ಸೇರಿಸಿಕೊಂಡಿರ್ತಕ್ಕಂತಹ ಕೃತಿ ಯಾವುದಾಗ್ತೈತಿ, ಮಹಾದೇವರ ಕುಸುಮ ಬಾಲೆ ಎನ್ನುವಂಥದ್ದು. ಇಲ್ಲಿ ಅಕ್ಕ ಮಹಾದೇವಿಗೆ ಏನಾಗ್ತೈತಿ ಬರತಕ್ಕಂಥದ್ದು, ಅಕ್ಕ ಮಹಾದೇವಿಗೆ ಏನಾಗ್ತೈತಿ, ಜೀತದಾಳಿನಿಂದ ಹುಟ್ಟಿದ ಮಗ ಯಾರ? ಇಲ್ಲಿ ಬರ್ತಕ್ಕಂಥ ಅಕ್ಕ ಮಹಾದೇವಿಗೆ ಏನಾಗ್ತೈತಿ, ಯಾರ ಎನ್ನುವಂತಹ ಮಗ ಹುಟ್ಟುತ್ತಾನ್ರಿ? ಯಾರು? ಯಾರ ಎನ್ನುವಂತ ಯಾರಿಂದ ಜೀತದಾಳಿನಿಂದ ಹುಟ್ಟಿದ ಮಗ ಯಾರು? ಯಾಡ ಎನ್ನುವಂಥವ್ರಿ. ಈ ಯಾಡ ಎನ್ನುವಂಥವನ್ನೇ ಮಾಡ್ತಾ ನಂತರ ಅವನು ಬೆಳೆತಾ ಬೆಳೆತಾ ಬೆಳೆಯುತ್ತಾ ಏನ ಯಾಡೇ ಗೌಡವಾಗಿ ಪ್ರಸಿದ್ಧಿಯನ್ನು ಪಡೆದುಕೊಳ್ಳುವಂತಹದ್ದು. ಯಾರೇ ಯಾಡೇ ಗೌಡನಾಗುವಂತಹದ್ದು ಬೆಳೀತಾ ಬೆಳೀತಾ ಅಕ್ಕ ಮಹಾದೇವಿಯ ಜೀತದಾಳಿನಿಂದ ಹುಟ್ಟಿರ್ತಕ್ಕಂತಹ ಈ ಯಾಡ ಬೆಳೀತಾ ಬೆಳೀತಾ ಯಾಡೇ ಗೌಡನಾಗಿ ನಾಗುವಂಥದ್ದು. ಅದರ ಜೊತೆಗೆ ಅವರ ಮಗ ಸೋಮಪ್ಪ. ಯಾರ ಮಗ? ಯಾಡೇ ಗೌಡನ ಮಗ ಯಾರು? ಸೋಮಪ್ಪ ಎನ್ನುವಂಥವ್ರಿ. ಯಾರು? ಸೋಮಪ್ಪ. ಈ ಸೋಮಪ್ಪ ಎನ್ನುವಂಥದ್ದು ಯಾಕೆ ಬರ್ತಾರೆ ಮುಂದೆ ನೋಡಿದಂತ ಸಂದರ್ಭ
ಸೋಮಪ್ಪ ಊರಿಗೆ ದೊಡ್ಡವರು. ಅಲ್ಲಿರ್ತಕ್ಕಂತ ಊರಿಗೆ ಯಾರು, ಈ ಸೋಮಪ್ಪ ಏನಾಗ್ತದಲ್ಲ, ಒಬ್ಬ ದೊಡ್ಡ ವ್ಯಕ್ತಿಯಾಗಿರುವಂತವನು. ಈ ದೊಡ್ಡ ವ್ಯಕ್ತಿಗೆ ಏನಂದ್ರ ಅವನ ಮಗಳೇ ಯಾರತ್ತಲ್ಲ, ಈ ಕುಸುಮ ಎನ್ನುವಂಥವರಿಗೆ. ನಾನು ಅಕ್ಕ ಮಹಾದೇವಿಯ ಮಗನಾಗಿರ್ತಕ್ಕಂಥ ಯಾರ ಯಾರನ ಮಗ ಯಾರು, ಸೋಮಪ್ಪ. ಸೋಮಪ್ಪನ ಮಗಳೇ ಯಾರೇ, ಕುಸುಮ ಎಂಬುವಂಥವಳು. ಈ ಕುಸುಮ ಏನಾಗ್ತಾಳ್ರಿ, ಅವಳಿಗೆ ಹೊಲೆಯರ ಚನ್ನವ ಎನ್ನುವಂಥವನಿಂದ ಅಂದ್ರ ಹೊಲೆಯರ ಚನ್ನವನ ಮೂಲಕ ಏನಾಗುವಂಥದ್ದು, ಇಲ್ಲಿ ಮಗುವಾಗುವಂಥದ್ದು. ಈ ಕುಸುಮಳಿಗೆ ಏನಾಗ್ತಾ ಇದೆ, ಚನ್ನವ ಎನ್ನುವವನಿಂದ ಅಂದ್ರೆ ಚನ್ನವ ಎನ್ನುವವನಿಂದ ಏನಾಗುವಂಥದ್ದು, ಮಗುವಾಗುವಂಥದ್ದು. ಇಲ್ಲಿಂದ ಹೊಲೆಯರಿಂದ ಹುಟ್ಟಿದ್ದರಿಂದ ಏನಾಗ್ತೈತಿ, ಅವನ ಕೊಲೆಯಾಗುವಂಥದ್ದು. ಏನಾಗ್ತದೆ ಇಲ್ಲಿ ಚನ್ನನ ಕೊಲೆ ಏನ, ಅದನ್ನು ಏನ ತಿಳಿದವರು ಏನ್ ಮಾಡ್ತಾರ, ಅದನ್ನು ತಿಳಿದರು ಆತನಿಗಾಗಿ ಕಾಯುವ ಪರಿ, ಆತನಿಗೆ ಕಾಯುವಂತಹ ಪರಿ. ಇಷ್ಟು ಈ ಕಾದಂಬರಿಯಲ್ಲಿ ಬರ್ತಕ್ಕಂತಹ ಪ್ರಮುಖ ವಿಷಯವಾಗಿರ್ತಕ್ಕಂಥದ್ದು. ಅಕ್ಕ ಮಹಾದೇವಿ ಜೀತದಾಳೆಯಿಂದ ಹುಟ್ಟಿದಂತಹ ಯಾಣ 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 ಯಾಡೇ ಗೌಡನಾಗುವಂಥದ್ದು. ಅವನ ಮಗ ಯಾರು, ಸೋಮಪ್ಪ ಎನ್ನುವ ಊರಿಗೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿರುವಂತಹವರು. ಇವನ ಮಗಳೇ ಕುಸುಮ ಎನ್ನುವಂಥವಳು. ಇವಳಿಗೆ ಏನಾಗ್ತದೆ, ಕೊಲೆಯರ ಒಬ್ಬ ಚನ್ನವ ಎನ್ನುವಂಥವನಿಂದ ಏನಾಗ್ತೈತಿ, ಮಗುವಾಗುವಂಥದ್ದು, ಚನ್ನವನ ಕೊಲೆಯಾಗುವಂತಹದ್ದು. ಈ ರೀತಿಯ ಕಥಾಂಶವನ್ನೇ ಹೊಂದಿದಂತಹದ್ದು ಯಾವುದು, ಕುಸುಮ ಬಾಲೆ ಎನ್ನುವಂತಹದ್ದು. ಈ ಕುಸುಮ ಬಾಲೆ ಮುಂದ ಪ್ರಶಸ್ತಿಯನ್ನು ಸಹಿತ ಪಡೆದುಕೊಳ್ಳುವಂತಹ ಕಾಲ. ಈ ರೀತಿಯಾಗಿ ಇನ್ನ ಹಲವಾರು ಇತರೆ ಕಾವ್ಯಗಳು ಯಾವ್ಯಾವ ಅಂದ್ರ, ದೇವರು ಗಾಂಧಿ ಮತ್ತು ಮಾವೋ ಎನ್ನುವಂತಹ ಕಲೆ ಇದಾಗಲು ಇತರೆ ಕೃತಿಯಾಗಿರಬಹುದು. ನೋವು ಮತ್ತು ಕೂಡು ಎನ್ನುವಂತಹದ್ದು, ನಂಬಿಕೆಯ ನೆಂಟ ಎನ್ನುವಂಥದ್ದು, ಏಳು ಎನ್ನುವಂತಹ ಅದರ ಇತರೆ ಕಾವ್ಯಗಳನ್ನು ನಾವು ನೋಡಬಹುದಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ದೇವೂರು ಮಹಾದೇವರವರು ಬರೆದಿರ್ತಕ್ಕಂಥ ಪ್ರಮುಖ ಕಾವ್ಯಗಳು. ಇಲ್ಲಿ ನೋಡಿದ ಕಥೆಗಳನ್ನು ನೋಡಿದಾಗ ಯಾವಾಗಲೂ ಮಾರಿಕೊಂಡವರು ಗೃಹಸ್ಥರು ಒಂದು ಧರ್ಮದ ಕಡೆ ದತ್ತ ಮತ್ತು ಡಾಂಬರು ಬಂದರು ಎನ್ನುವಂಥದ್ದು, ಅದಕ್ಕೆ ಅಮಾಸ ಎನ್ನುವಂಥದ್ದು, ಮೂಡರ ಸೀಮೆಯನ್ನು ಹೋಗಿದೆ ಏನ ಮುಂತಾದ ಎನ್ನುವಂಥದ್ದನ್ನು ನಾವು ಕಾಣಬಹುದಾಗಿರ್ತಕ್ಕಂಥ. ಏನ ಪ್ರಮುಖವಾಗಿರ್ತಕ್ಕಂಥ ಎರಡು ಕಾದಂಬರಿಗಳು ಮಡಲಾ ಮತ್ತು ಕುಸುಮ ಬಾಲೆ ಎನ್ನುವಂಥ ಎರಡು ಕಾದಂಬರಿಗಳನ್ನು ಸಹಿತವಾಗಿ ಬರೆದಿರ್ತಕ್ಕಂತಹ ದೇವರು ಮಹಾದೇವರು ಈ ಎರಡೇ ಕಾದಂಬರಿಯಿಂದ ಕನ್ನಡ ಸಾಹಿತ್ಯದ ಲೋಕ ಅಜರಾಮರವಾಗಿ ಉಳಿದುಕೊಂಡಂಥವರು. ಅಂದ್ರೆ ಇಂದಿಗೂ ಸಹಿತ ದಲಿತ ಸಾಹಿತ್ಯ ಎಂದು ಉಡುಗೆ ದೇವರು ಮಹಾದೇವರ ಈ ಮಡಲಾ ಮತ್ತು ಕುಸುಮ ಬಾಲೆ ಎನ್ನುವಂತಹ ಕಾವ್ಯಗಳು ಬರುವಂಥದ್ದು ನಾವು ಕಾಣಬಹುದಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಕಾವ್ಯವನ್ನು ರಚಿಸಿರತಕ್ಕಂಥ ಇವರಿಗೆ ಹಲವಾರು ಪ್ರಶಸ್ತಿಗಳು ಏನಂತ ಅರಸಿಕೊಂಡು ಬರುವಂತಹದ್ದು, ಗೌರವಗಳು ಸಲ್ಲುವಂಥದ್ದು. ಅಂಥದ್ದು ಕುಸುಮ ಬಾಲೆ ಎನ್ನುವಂತಹ ಇವರ ಕಾದಂಬರಿಗೆ ಏನಂದ್ರ ಈ ಕುಸುಮ ಬಾಲೆ ಎನ್ನುವಂತಹ ಕಾದಂಬರಿ 1990 ಯಾವ್ರಿ 1990 ಏನಾಗ್ತೈತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುವಂತಹದ್ದು. ಅಂತಹ ಬೆಲೆಯಲ್ಲಿರತಕ್ಕಂತಹ ಕಾವ್ಯಗಳು ಶ್ರೇಷ್ಠವಾಗಿರ್ತಕ್ಕಂಥ ಕಾದಂಬರಿ. ಆದ್ರಿಂದ 1990 ಏನಾಗ್ತೈತಿ, ಇದಕ್ಕ ಏನಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಂದಿರುವಂತದ್ದನ್ನು ನಾವು ಕಾಣಬಹುದಾಗಿರುವಂತದ್ದು. ನಂತರ ಒಡಲಾ ಕೃತಿಯನ್ನು ಏನ್ ಮಾಡ್ತೈತಿ, ಒಂದು ಕಲ್ಕತ್ತಾ ಭಾರತೀಯ ಭಾಷಾ ಪರಿಷತ್ ಏನ್ ಮಾಡ್ತೈತಿ, 1984 ಉತ್ತಮ ಸೃಜನಶೀಲ ಕೃತಿಯನ್ನು ಗೌರವಿಸುವಂತಹದ್ದು. 1984 ಏನ್ ಮಾಡ್ತೈತಿ, ಉತ್ತಮ ಸೃಜನಶೀಲ ಕೃತಿ ಎಂದು ಗೌರವಿಸುವಂತದ್ದು. ಯಾವಾಗ ಕಲ್ಕತ್ತಾ ಭಾರತೀಯ ಭಾಷಾ ಪರಿಷತ್ ಅಂದ್ರೆ ಒಡಲಾಳ ಕಾದಂಬರಿಯನ್ನ ಉತ್ತಮ ಕಾವ್ಯವೆಂದು ಎಲ್ಲ ಗೌರವಿಸುವಂತಹದ್ದು. ಈ ರೀತಿಯಾಗಿರ್ತಕ್ಕ ಪ್ರಶಸ್ತಿಯನ್ನು ಪಡೆದಂತಹ ಇವರ ದಲಿತ ಸಾಹಿತ್ಯದ ಒಬ್ಬ ಪ್ರಮುಖ ಲೇಖಕರಾಗಿರತಕ್ಕಂಥದ್ದು. ಇದು ಇಲ್ಲಿ ದೇವನೂರು ಮಹಾದೇವರ ಜೀವನ ಅವರ ಕೃತಿ ಪರಿಚಯವನ್ನು ನೋಡಿರುವಂಥದ್ದು. ಮುಂದಿನ ತರಗತಿಯೊಳಗ ಮತ್ತೋರ್ವ ದಲಿತ ಕವಿಯ ಕುರಿತು ಅಧ್ಯಯನವನ್ನು ಮಾಡುವಂಥದ್ದು. ಧನ್ಯವಾದಗಳು.